ಎಲ್ಲರಿಗೂ ನಮಸ್ಕಾರ. ಗ್ರಹಣದ ಬಗ್ಗೆ ಒಂದು ಪುಟ್ಟ ಕವನ ಸ್ವರಚಿತ, ಅದನ್ನು ಈಗ ನಾನು ವಾಚನ ಮಾಡುತ್ತಿದ್ದೇನೆ. ಶೀರ್ಷಿಕೆ: ಗ್ರಹಣ ಶುಭ ಅಶುಭ, ಶುಭನೋ ಅಶುಭನೋ. ಹೆದರಿಸುವ ಗ್ರಹಣ ಬಂದು ಹೋಯಿತು, ಹೆದರಿಕೆಯ ಅಲೆ ಹೃದಯದಲ್ಲಿ ಎಬ್ಬಿಸಿತು. ಹೆದರಿಸುವ ಗ್ರಹಣ ಬಂದು ಹೋಯಿತು, ಹೆದರಿಕೆಯ ಅಲೆ ಹೃದಯದಲ್ಲಿ ಎಬ್ಬಿಸಿತು. ಹೆದರಿ ಕಂಗಾಲಾದವರು ಕೆಲವರಿಲ್ಲಿ, ಹೆದರಿ ಪೂಜೆ ಮಾಡಿಸಿದವರಿಹರಿಲ್ಲಿ. ಹೆದರಿ ಕಂಗಾಲಾದವರು ಕೆಲವರಿಲ್ಲಿ, ಹೆದರಿ ಪೂಜೆ ಮಾಡಿಸಿದವರಿಹರಿಲ್ಲಿ. ಹೆದರದೆ ಪ್ರಶ್ನಿಸಿದರನೇಕರಿಲ್ಲಿ, ಹೃದಯ ಮುಟ್ಟಿತು ಗ್ರಹಣವಿಲ್ಲಿ, ಹೃದಯ ಮುಟ್ಟಿತು ಗ್ರಹಣವಿಲ್ಲಿ. ಹಿಂದಿರುವ ವಿಜ್ಞಾನವೇನೆಂದು ತಿಳಿಯದೆ ಮಂದಿ ಜರಿಯುವರೆಲ್ಲ ಆಚರಣೆಯ. ಹಿಂದಿರುವ ವಿಜ್ಞಾನವೇನೆಂದು ತಿಳಿಯದೆ ಮಂದಿ ಜರಿಯುವರೆಲ್ಲ ಆಚರಣೆಯ. ಮುಂದೆ ತಿಳಿದಾಗ ಒಳ ಅರ್ಥ ವಿಶ್ಲೇಷಣೆ, ಹಿಂದೆ ಸರಿವರು ಮೋಸ ಮಾಡುವರೆಲ್ಲ, ಹಿಂದೆ ಸರಿವರು ಮೋಸ ಮಾಡುವರೆಲ್ಲ. ಅಶುಭ ಎಂಬ ಶಬ್ದಕ್ಕೆ ಹೆದರಿಸುವುದು ಎಲ್ಲರ, ಅಶುಭ ಎಂಬ ಶಬ್ದ ಹೆದರಿಸುವುದು ಎಲ್ಲರ. ಅಶುಭ ಬೇಡವೇ ಬೇಡ ಯಾರಿಗೂ, ಅಶುಭ ಬೇಡವೇ ಬೇಡ ಯಾರಿಗೂ. ನಶಿಸುವುದು ಅಶುಭ ಫಲ ಶುಭವಾಗುವುದೆಂಬ, ನಶಿಸುವುದು ಅಶುಭ ಫಲ ಶುಭವಾಗುವುದೆಂಬ ಆಶಯವೇ ಪೂಜೆಗೆ ಕಾರಣವು, ಆಶಯವೇ ಪೂಜೆಗೆ ಕಾರಣವು. ಇನ್ನೊಂದ್ಸಲ ಹೇಳ್ತೀನಿ. ಎಲ್ಲ ಈ ಗ್ರಹಣದಿಂದ ಈ ನಕ್ಷತ್ರಕ್ಕೆ ಶುಭ ಫಲ ಅಶುಭ ಫಲ ಅಂತ ಬರೆದು ಕೊಟ್ಬಿಡ್ತಾರೆ. ಅಶುಭ ಫಲ ಇರೋರೆಲ್ಲ ಪೂಜೆ ಮಾಡಿಸ್ಬೇಕು ಅಂತ ಬರೀತಾರೆ. ನಮ್ಮ ನಕ್ಷತ್ರಕ್ಕೆ ಅಶುಭ ಫಲ ಅಂತ ಬಂತು ಅಂತ ನೋಡಿದ ತಕ್ಷಣ ಯಾರೇ ಆಗಲಿ, ಎಷ್ಟೇ ಸೈಂಟಿಫಿಕ್ ಆಗಿರಲಿ, ಎಷ್ಟೇ ಏನಾರು ಇರಲಿ, ಕೆಲವು ವಿಷಯಗಳನ್ನು ನಮ್ಮ ಕಂಟ್ರೋಲಲ್ಲಿಲ್ಲ. ಅದರಿಂದ ಏನೋ ಒಂದು ಪೂಜೆ ಮಾಡಿಸಿದ್ರೆ ಏನೂ ಆಗಲ್ಲ, ಎಲ್ಲ ಒಳ್ಳೆಯದಾಗತ್ತೆ ಅಂದರೆ ಎಲ್ಲರೂ ಅದನ್ನು ಮಾಡ್ಸೋಕ್ಕೆ ರೆಡಿನೇ ಆಗಿಬಿಡ್ತಾರೆ ಅನ್ನೋದರಲ್ಲಿ ಸಂಶಯನೇ ಇಲ್ಲ. ಅದಕ್ಕೋಸ್ಕರ ಇದು ಬರೆದಿದ್ದೀನಿ. ಅಶುಭ ಎಂಬ ಶಬ್ದ ಹೆದರಿಸುವುದು ಎಲ್ಲರ, ಅಶುಭ ಎಂಬ ಶಬ್ದ ಹೆದರಿಸುವುದು ಎಲ್ಲರ. ಅಶುಭ ಬೇಡವೇ ಬೇಡ ಯಾರಿಗೂ, ಅಶುಭ ಬೇಡವೇ ಬೇಡ ಯಾರಿಗೂ. ನಶಿಸುವುದು ಅಶುಭ ಫಲ ಶುಭವಾಗುವುದೆಂಬ, ನಶಿಸುವುದು ಅಶುಭ ಫಲ ಶುಭವಾಗುವುದೆಂಬ ಆಶಯವೇ ಪೂಜೆಗೆ ಕಾರಣವು, ಆಶಯವೇ ಪೂಜೆಗೆ ಕಾರಣವು. ಅಂತೂ ವಿಶ್ವದಲ್ಲಾಗೋ ಒಂದು ಛಾಯೆಯಿಂದ, ಅಂದರೆ ಆ ಒಂದು ಛಾಯೆ ಏನು ಬೀಳುತ್ತೆ ಸೂರ್ಯನ ಮೇಲಾಗಲಿ ಚಂದ್ರನ ಮೇಲಾಗಲಿ, ಆ ಛಾಯೆಯಿಂದ, ಅಂತೂ ವಿಶ್ವದಲ್ಲಾಗೋ ಒಂದು ಛಾಯೆಯಿಂದ ಎಂತೆಂಥ ಜ್ಯೋತಿಷ್ಯ ನುಡಿಯಬಹುದು. ನಮ್ಮ ಋಷಿಮುನಿಗಳು ಎಂತೆಂಥ ಜ್ಯೋತಿಷ್ಯ ನುಡಿಯಬಹುದು, ಎಂತೆಂಥ ವಿದ್ಯೆ ಸಾಧಿಸಿಕೊಂಡ ಋಷಿಗಳು, ಎಂತೆಂಥ ವಿದ್ಯೆ ಸಾಧಿಸಿಕೊಂಡ ಋಷಿಗಳು ಸಂತತ ಸನ್ಮಾರ್ಗವ ತೋರುತಿಹರು, ಸಂತತ ಸನ್ಮಾರ್ಗವ ತೋರುತಿಹರು. ನಂಬಿದರೆ ಸಂಪೂರ್ಣ ನಂಬಿಕೆ ಇರಲಿ, ನಂಬಿದರೆ ಸಂಪೂರ್ಣ ನಂಬಿಕೆ ಇರಲಿ, ನಂಬದಿದ್ದರೆ ನಂಬದೆ ಬಾಳಿರಿ. ನಂಬಿದರೆ ಸಂಪೂರ್ಣ ನಂಬಿಕೆ ಇರಲಿ, ನಂಬದಿದ್ದರೆ ನಂಬದೆ ಬಾಳಿರಿ. ನಂಬಿಯೂ ನಂಬದೆ ಅರ್ಧ ಬೆಂದ ಬೇಳೆಯಂತೆ, ನಂಬಿಯೂ ನಂಬದೆ ಅರ್ಧ ಬೆಂದ ಬೇಳೆಯಂತೆ ಅಂಬಿಗ ಸಿರಿಹರಿಯಿಂದ ದೂರಾಗದಿರಿ, ಅಂಬಿಗ ಸಿರಿಹರಿಯಿಂದ ದೂರಾಗದಿರಿ. ಹೆದರಿಸುವ ಗ್ರಹಣ ಬಂದು ಹೋಯಿತು, ಹೆದರಿಕೆಯ ಅಲೆ ಹೃದಯದಲ್ಲಿ ಎಬ್ಬಿಸಿತು, ಹೆದರಿಕೆಯ ಅಲೆ ಹೃದಯದಲ್ಲಿ ಎಬ್ಬಿಸಿತು. ಕೇಳಿದವರಿಗೆಲ್ಲ ಅನಂತಾನಂತ ಧನ್ಯವಾದಗಳು.